ಜಯಮ್ಮ ಆಯ್ತೇನಮ್ಮ. ಹ್ಞೂ ಸರಪ್ಪ ಒಪ್ಕೊಂಡ್ಲು. ಏನೇ ನೋಡೋಕೆ ಕೊಡ್ತಿದ್ದವಪ್ಪ ನನ್ನ ಮಗಳ್ಕ? ಏನೇ ನೋಡ್ಬೇಕು ಕೊಡ್ತಾರೆ ಅಂತಂದರೆ ಒತ್ತು ಕಾಸಿನ ಸರ ಒಂದು, ಆಮೇಲೆ ಗುಂಡುಗಳ ಸರ ಒಂದು, ಒಂದು ನಡುಕೊಂದು ಡಾಮ್ ಬೇಕು, 2 ಬಳೆ, ಕಿವ್ಕೊಂದು 4 ಸೆಟ್ಟು ಕೊಡ್ಲಿ. ಸಾಕಮ್ಮ, ಇನ್ನ ಏನೇನು ಬೇಕಾ? ಸಾಕು ಇಷ್ಟೇ ಸಾಕು. ಆಮೇಲೆ ಇನ್ನೊಂದು ಮಾತು, ಮದುವೆ ಆದಮೇಲೆ ಅವ್ರ ತಮ್ಮನ ಬೇರೆ ಇರಬೇಕು, ನಾವು ಬೇರೆ ಇರ್ತೀರಿ. ಅವ್ರಿಗೆಲ್ಲ ಚಾಕರಿ ಮಾಡೋಕೆ ನನ್ನ ಕೈಲಿ ಆಗಲ್ಲ. ನಮ್ಮ ಅಮ್ಮನ ಕೂಲಿ ಮಾಡ್ಕೊಂಡು ತಿನ್ನೋಳೆ ಇರ್ಬೋದು, ನನ್ನನ್ನು ರಾಣಿ ಹಂಗೆ ಬೆಳೆಸೋಳೆ, ಯಾವತ್ತೂ ನಾನು ಕಷ್ಟವಾದ ಕೆಲಸ ಮಾಡಿದೋಳೆ ಅಲ್ಲ. ನಾನು ಬೇರೆ ಇರ್ತೀನಿ ಅಂತಂದರೆ ಮದುವೆ ಆಗ್ತೀನಿ, ಇಲ್ಲಾಂದರೆ ಆಗಲ್ಲ. ಇದೊಳ್ಳೆ ಚೆನ್ನಾಗದಲ್ಲಮ್ಮ. ಹೆಂಗಮ್ಮ ಬೇರೆ ಹೋಗೋದವ್ರು? ಇಲ್ಲಾಂದರೆ ನನಗೆ ಈ ಮದುವೆನೇ ಬೇಡ ಬಿಡು, ಬೇಡ, ನನಗೆ ಇಷ್ಟ ಇಲ್ಲ. ಇಲ್ಲಿ ಬಿಡಪ್ಪ ಪಟೇಲಪ್ಪ, ಇಲ್ಲಿ ಬಿಡು. ನನ್ನ ತಮ್ಮನವರು ಯಾವಾಗೂ ಬೇರೆ ಹೋಗ್ಬೇಕು ಅಂತ ಅವರು ಅನ್ಕೊಂತ ಇದ್ರು. ಹೆಂಗೋ ನಮ್ಮ ಮದುವೆ ಆದ್ಮೇಲೆ ಅವ್ರ ಪಾಡ್ಕ ಅವ್ರಿರ್ಲಿ, ನಮ್ಮ ಪಾಡ್ಕ ನಾವಿರ್ತೀರಿ. ಅದೇ ನಾನು ಕೇಳ್ತಾ ಇರೋದು, ನಾನು ಕೇಳ್ತಾ ಇರೋದು. ಅವ್ರ ಪಾಡ್ಕ ಅವ್ರಿರ್ಲಿ, ನಮ್ಮ ಪಾಡ್ಕ ನಾವಿರೋಣ ಅಂತ. ಏನಪ್ಪ ದೇವಪ್ಪ, ಮದುವೆ ಎಲ್ಲಿ ಮಾಡ್ಕೊಂತೀರ? ನೀವೇ ಮಾಡ್ಕೊಡ್ಬೇಕಪ್ಪ ಮದುವೆ. ಯಾಕಂತಂದ್ರೆ ನಮ್ಮ ಮನೆಗೆ ಯಾರೂ ಇಲ್ಲ, ಮದುವೆಗೆ ಓಡಾಡೋರು ನಾನು ನನ್ನ ಮಗಳಿಬ್ಬರೇ ಇರೋದು. ನಮ್ಮ ನೆಂಟ್ರಿಷ್ಟು ಎಲ್ಲ ಯಾರು ಬರಲ್ಲ. ನೆಂಟ್ರಿಷ್ಟು ಯಾಕಮ್ಮ ಬರಲ್ಲ? ಅಯ್ಯೋ ಬಂದ್ರೆ ಅವ್ರಿಗೊಂದು ಖರ್ಚು, ಯಾರು ಆ ಖರ್ಚೆಲ್ಲ ಇಕ್ಕೋರ? ನೀವೇ ಮದುವೆ ಮಾಡ್ಕೊಂತೀರಾ? ಎಲ್ಲ ಸಿಂಪಲ್ ಆಗ ದೇವಸ್ಥಾನ ಮಾಡ್ಕೊಳ್ಳೋಣ ಬಿಡು. ಎಲ್ಲ ಚೌಟ್ರಿ ನೋಡು, ಆ ಶೆಟ್ರದೊಂದು ಇತ್ತಲ್ಲ ಆ ಪೇಟೆಗ, ಆ ಚೌಟ್ರಿನಾಗೆ ಮಾಡ್ಕೊಳ್ರಿ. ನಂಗಿರೋದು ಒಬ್ಳೆ ಮಗಳು, ಅವಳ ಮದುವೆನ ಅದ್ದೂರಿಗ ಮಾಡಬೇಡ. ಅಯ್ಯೋ, ಆ ಮದುವೆ ಖರ್ಚು ಮಾಡೋ ದುಡ್ಡುಗ ನಿನ್ನ ಮಗಳ್ಕೊಂದು ಒಡವೆ ಮಾಡ್ಸಾಕಿದ್ರೆ ಇರ್ತದೆ. ಕಲ್ದಿರಮ್ಮ, ಏನಕ್ಕ ಬೇಡ, ಏನು ಸುಮ್ಮನೆ ಮಾಡಾಕಿದ್ರೆ ತಿನ್ಕೊಂಡು ಬರ್ತಾರೆ ಆರಾಮಾಗಿ. ನೀವು ಸುಮ್ಮನೆ ಇರೋ, ನನಗೇನು ಗೊತ್ತಾಗಲ್ಲ. ಆ ಮದುವೆ ಖರ್ಚು ಮಾಡೋ ದುಡ್ಡು ನನಗೇನು ಒಡವೆ ಮಾಡಿಸ್ಕೊಂತ ಇರ್ತದೆ. ಸುಮ್ಮನೆ ನೀನು ಹಾಕೊಬೋದು, ನಾನು ಹಾಕೊಬೋದು. ಸರಪ್ಪ ಆಯ್ತು. ನೀವೇ 500 ಹತ್ರ ಒಂದು ಒಳ್ಳೆ ದಿನ ಕೇಳ್ಬಿಟ್ಟು ಹೇಳ್ ಕಳಿಸ್ಬಿಡ್ರಪ್ಪ. ಹಂಗೆ ಯಾವಾಗ ನೋಡ್ಬಿಟ್ಟು ಹೇಳ್ತಾನೆ ಬಿಡು, ನಾನು ಬಂದು ಹೇಳ್ತೀನಿ ಇಂಥ ದಿವಸ ಮದುವೆ ಅಂತ. ಸೀರೆಗಳು ಎಷ್ಟು ಕೊಡ್ತಾರಂತೆ ಪಟೇಲಪ್ಪ ಮದುವೆಗೆ? ಅಯ್ಯೋ, ಇವಾಗ ಏನೋ ಮದುವೆ ಜೋರಾಗಿ ನಡೀತಾ ಇಲ್ಲಲ್ಲ ದೇವಸ್ಥಾನದಾಗ, ಅಷ್ಟೇ ತಾನೇ. ಒಂದು ದಾರದ ಸೀರೆ ಕೊಟ್ರೆ ಆಯ್ತು. ಏನು ಒಂದು ದಾರ ಸೀರೆ ಅಷ್ಟೇನಾ? ಯಾಕಪ್ಪ 4-5 ಸೀರೆ ಕೊಡ್ಬೇಕಲ್ಲ? ಆ ಸೀರೆಗೆ ಖರ್ಚು ಮಾಡೋ ಬದಲು ಯಾವ್ದಾರ ಒಂದು ಒಳ್ಳೇದು ಒಡವೆ ಕೊಟ್ರೆ ನಿನ್ನ ಮಗಳ ಹತ್ರ ಇರ್ತದ ಬಿಡಮ್ಮ, ಹಾಕೊಂಡ್ಲೆ. ನಮ್ಮ ಏನಕ್ಕಮ್ಮ ಸೀರೆಗಳು? ನಾನು ಯಾವಾಗ ನೋಡೋದು ಒಂದೇ ಸೀರೆ, ಒಡವೆ ತಗೊಳ್ಳಿ ಕಲ್ತಿರಮ್ಮ, ನಾನು ಹಾಕೊಂತೀನಿ. ಇದು ಒಡವೆಗಳು ಮದುವೆ ದಿವಸನೇ ಕೊಡ್ತೀರಾ ಇಲ್ಲ ಇವಾಗ ಮುಂದೆ ತಂದ್ಕೊಡ್ತೀರಾ? ಮದುವೆ ಆದ್ಮೇಲೆ ಮಾರನೇ ದಿವಸ ಕೊಡ್ತೀನಿ. ಅದ್ಯಾಕ ಮಾರನೇ ದಿವಸ ಕೊಡೋದು? ನಿನ್ ಮದುವೆ ಇಷ್ಟ ಇಲ್ಲ ಅಂತ ಇದೆಯಲ್ಲ, ತಾಳಿ ಕಟ್ಟೋವರೆಗೂ ನನಗೆ ಗ್ಯಾರಂಟಿ ಇಲ್ಲ. ಅದಕ್ಕ ಅಯ್ಯೋ ಇಲ್ಲ, ಅವಾಗ ಏನೋ ಜ್ಞಾನದಾಗ ಆಗಲ್ಲ ಅಂದ್ಬಿಟ್ಟು ಇವಾಗ ಒಪ್ಕೊಂತ ಇದ್ದೀನಿ. 1-2 ದಿವಸ ಮುಂಚೆಗೆ ಒಡವೆ ತಂದ್ಕೊಟ್ಬಿಡು. ಎಷ್ಟು ಹೇಳ್ತೀರಮ್ಮ ಅಮ್ಮನೂ ಮಗಳು? ಹಬ್ಬ ಇನ್ನ ಮದುವೆ ದಿನ ಗುರ್ತಾಕ್ಸಿಲ್ಲ. ಮದುವೆ ದಿನ ತಂದ್ಕೊಡ್ತಾನೆ ಬಿಡಮ್ಮ ಆ ಕಡೆಗೆ ಅಂತ ಮದುವೆಗೆ. ಎಷ್ಟು ಹೇಳ್ತಿರೋ ಅಮ್ಮನೂ ಮಗಳು? ಹಬ್ಬ ನಾನು ಎಲ್ಲೂ ಕಾಣಮ್ಮ ಇಂಥ ಹೆಂಗ್ಸರ್ನ. ಪಟೇಲಪ್ಪ, ನೀನು ಬ್ಯಾನ್ಸ್ಕೊಂಡಿರು. ನೀಗೇನು ತಿಳಿಬೇಕಾ ಹೆಂಗ್ಸು ಕಷ್ಟ? ಬ್ಯಾನ್ಸ್ಕೊಂಡು ಬಿದ್ದಿರ್ ನೀನು. ಯಾವಾಗ ನಡಿಯ ಡೇಟ್ ಹಂಗೆ ಗುರ್ತಾಕ್ಸ್ಬಿಡೋಣ. ಸರಿ ನಡಪ್ಪ ಪಟೇಲಪ್ಪ. ಒಡವಿಗೆ ಮರಿಬೇಡ, ಒಡವಿಗೆ ಎತ್ಕೊಂಬ. ಎತ್ಕೊಂಬರ್ತೀನಿ. ಸಾವಿತ್ರಿ ಹೊತ್ತಿಗೆ ಚಿನ್ನು ಹೊಟ್ಟೆ ತುಂಬ ಚಿನ್ನು. ಅಂಬುಜಿ ಚಟ್ನಿ ಪುಡಿ ಮಾಡಿಕ್ಕಿರಂತೆ, ಅದಕ್ಕೆ ನೀಟಾಗಿ ಕಟ್ಟವಳೆ. ಆಮೇಲೆ ನಾಗಿ ಜೊತೆ ಮಾಡೋಳೆ ಚಿನ್ನು. ತಿನ್ನಮ್ಮ, ತಿನ್ನು. ನೀನು ತಿನ್ನೋಗಮ್ಮ ಸರಸ್ವತಿ, ಚಿಕ್ಕನು ನೀನು ಎಲ್ಲ ತಿನ್ನೋಗ್ರಿ. ಸಾವಿತ್ರಿ ಹೊತ್ತಿಗೆ ಹೊಟ್ಟೆಗೆ ಪಿಳಿ ಪಾಪನ್ ಬೆಳೀತೈತೆ, ಅದು ಚೆನ್ನಾಗಿ ಇರಬೇಕು. ಅದಕ್ಕೆ ಸಾವಿತ್ರಿ ಹೊತ್ತಿಗೆ ತಿನ್ನಬೇಕು. ನಿನ್ನೊಟ್ಟೆಗೂ ಬೆಳಿತೈತೆ, ಬಾರ ಇಲ್ಲಿ ಕುತ್ಕೊ ಬರ, ತಿನ್ಬಾರ ನೀನು. ಅಯ್ಯೋ ತಿನ್ಬೇಕು ನೀನು, ನಿನ್ನೊಟ್ಟೆಗೂ ಪಿಳಿ ಪಾಪನ್ ಬೆಳಿತೈತೆ. ನನ್ನ ತಾತ ಇಲ್ಲೇ ಇವಾಗ ಸಾವಿತ್ರಿ ಹೊತ್ತಿಗೆ ತಿನ್ನಬೇಕು. ಸಾವಿತ್ರಿ ಹೊತ್ತಿಗೆ ತುತ್ತಾಡೋದು ಅಂತ ಹೇಳಿಲ್ಲ. ಅದಕ್ಕೆ ಪಲ್ಲು ತಿಡು ಅಷ್ಟು ತುತ್ತೋಡೆ, ನನಗೇನು ತುತ್ತೇನ ಆಗಲ್ಲ. ಚಿನ್ನು ಅದಕ್ಕೆ ನೀನು ಚಿನ್ನು, ಹೊಟ್ಟೆ ತುಂಬ ಚಿನ್ನು ನೀನು. ತಿನ್ನು ಸಾವಿತ್ರಿ, ಹೊಟ್ಟೆ ತುಂಬ ಊಟ ತಿನ್ನು. ಇನ್ಮೇಲೆ ನೀನು ಎಮ್ಮೆ ಹಿಡ್ಕೊಂಡು ಹೋಗ್ಬೇಡ, ನಾನು ಹಿಡ್ಕೊಂಡು ಹೋಗ್ತೀನಿ ಎಮ್ಮೆ. ಎಮ್ಮೆ ಹಿಡ್ಕೊಂಡು ಅಲ್ಲಿ ಕಟ್ಟಾಕ್ಬಿಟ್ಟು ಆಮೇಲೆ ಸೌದಿಗಳೆಲ್ಲ ಎತ್ತಿ ಪಕ್ಕಾಕಿ ತೆಂಗಿನಕಾಯಿಗಳೆಲ್ಲ ಹಾಯಿಸ್ಬಿಟ್ಟು ಅಲ್ಲಿ ಹಾಕಿ ತಡ್ದದ್ರೆಲ್ಲ ಓಡಾಡ್ಕೊಂಡು ಬರ್ತೀನಿ. ನೀನು ತಿನ್ನು, ಆರಾಮಾಗಿ ಮನೆಗಿರು ನೀನು. ಏನಪ್ಪ ಇಷ್ಟು ಬುದ್ಧಿ ಬಂದ್ಬಿಟ್ಟದ ನಮ್ಮ ಚಿಕ್ಕವನ್ಕ? ಏನೋ ಚಿಕ್ಕವನೇ? ಇವಾಗ ಸಾವಿತ್ರಿಕ ಮಗು ಹುಡ್ತೈತೆ, ಅವಳನ್ನ ಚೆನ್ನಾಗಿ ನೋಡ್ಕೊಬೇಕು ನಾವು. ಅವಾಗೇ ನಮ್ಮ ಮಗು ಚೆನ್ನಾಗಿರೋದು. ಅದಕ್ಕೆ ಇನ್ಮೇಲೆ ಅವಳು ಟಾಟ ಹತ್ರಕ್ಕೆ ಹೋಗ್ಬಿಡ್ದು, ಮನೆಗೆ ಇರಬೇಕು. ಆಯ್ತಪ್ಪ ಆಯ್ತು. ಮನೆಗೆ ಇರ್ಲಿ, ಎಲ್ಲೂ ಹೋಗೋದು ಬೇಡ, ಆರಾಮಾಗಿ ಮನೆಗೆ ಇರ್ಲಿ. ನೀನು ಹೋಗ್ಬಿಟ್ಪ ತ್ವಾಟದ ಹತ್ರಕ್ಕ, ನಾನು ಅವಾಗ ಹೋಗಿ ಹಂಗೆ ಓಡಾಡ್ಕೊಂಡು ಬರ್ತೀನಿ. ಸರಿನಪ್ಪ ಆಯ್ತು. ಲೇ ಸರಸ್ವತಿ, ಅಲ್ಲಿ ತುಪ್ಪ ಇಕ್ಕಿದ್ ಏನೈತೆ? ನಾನು ತಾಳ್ತಿಡತ್ತಿಗೆ ಹಾಕಿದ್ದೀನಿ, ಊಟ ತಿಂತಾವಳೆ. ಯಾಕ? ನಾನು ಅವಳು ಸರೋಜಿಕ್ ಇರ್ಲಿ ಬಾಣಂತಿ ಅಂತ ಇಕ್ಕಿದ್ರೆ ನೀನ್ಯಾಕೆ ಅವಳ್ಕಾಕಿದ್ದ? ನೀನ್ಯಾಕೆ ಹಾಕಿದ್ದ ಅವಳ್ಕ? ಓಡಲ್ಲಮ್ಮ, ಯಾವಳು ಯಾಕಿದ್ದೆ ಇದೆ ಅದು ನಿಂತತೆ. ನೀನೇ ನಿಮ್ಮ ಅಪ್ಪನ ಮನೆಯಿಂದ ಅಂತ ತಗೊಂಡಿದ್ಯೇನ? ನಮ್ಮ ಅಪ್ಪನ ಮನೆಗಿಂತ ಇದೆಲ್ಲ ನಾನು ಎಮ್ಮೆ ಎಲ್ಲಾನು. ನೀನು ಜೊತೆ ಹಾಕೋಗ. ನೀನೇ ಸರಮ್ಮ, ನಿಮ್ಮ ಅಮ್ಮನ್ಕ ನೀನೇ ಸರಿ. ಬಾಯಕ್ ಬಂದಂಗೆಲ್ಲ ಬೈತಿಯಲ್ಲ, ನೀನೇ ಸರಿ. ಅಮ್ಮಂದೊಂದು ತಡೆ ನಾವು ನಂಕ. ನೆಲ್ದ ಕುತ್ಕೊಳಕ್ಕಾಗಿಲ್ಲೇನೆ? ಅದೇನ ಬೆಂಚ್ ಮೇಲೆ ಕುತ್ಕೊಂಡಿದ್ಯಾ? ನಿಮ್ಮ ಅಪ್ಪನ ಮನೆಯಿಂದ ಅಂತ ತಗೊಂಡಿದ್ಯೇನೋ ಬೆಂಚ್? ನಮ್ಮ ಅಪ್ಪನ ತಂದ ತಿಡೋದು. ನೀನು ಇದೆಲ್ಲ ಕೇಳ್ಬೇಕಾಗಿಲ್ಲ. ಬೀಳ್ತಾವ್ ನಿನ್ ಕೇಟುಗಳ.
ಹೆಂಗ ಚಿಕ್ಕ ಮಾತಾಡೋದಲ್ಲ ನೀನು ಬೀಳ್ತಾ ವೇಟಿಗೆ ನಿಂತ ನೀನ್ ತಿತ್ತಳು ನಿಮ್ಮ ಅಪ್ಪನ ತಿತ್ತಳು ನಿಮ್ಮ ಅಮ್ಮನ ತಿತ್ತಳು ನೀವು ತಡೋದಿ ತಿತ್ತಳು ತಡೋದಿ ಅವಳ ಅಮ್ಮನ ತಿತ್ತಳು ದೊಡ್ಡೊಂದು ತಿತ್ತಳು ನಾವೆಲ್ಲ ತಿತ್ತಳು ಅಳೇನ ತಿತ್ತನ ಕರೆಕ್ಟಾಗಿ ಹೇಳ್ದೆ ನೋಡಿ ಸರಸ್ವತಿ ನೀನು ಕರೆಕ್ಟಾಗಿ ಹೇಳ್ದೆ. ಹೇಳು ಸಾವಿತ್ರಿ ದೊಡ್ಡವ್ರವ್ರನ್ನ ಮರ್ಯಾದೆ ಇಲ್ಲ ಅದೇನದು ಎಂಡ್ರು ಗಣ್ಣರು ಒಬ್ರಿಗೊಬ್ರು ಹಂಗ್ ಬತ್ತಿಸ್ಕೊಂಡು ಕುತ್ಕೊಂಡಿದ್ದೀರಿ ಹಾ ಏನ್ ಅಷ್ಟು ಮಾತ್ರ ತಿಳಿಯಲ್ಲ ನಿಮ್ಕ ದೊಡ್ಡವ್ರವ್ರೆ ಅನ್ನೋದು ಜ್ಞಾನ ಇಲ್ಲ ಅವನ್ಕಂತೂ ಏನು ತಿಳಿಯಲ್ಲ ನಿಂಗೂ ಏನು ತಿಳಿಯಲ್ಲೇನೆ. ಲೇ ಅಂಬುಜಿ ಒಳಕೋಗಿ ಎಂಡ್ರಂತೆ ಗಂಡಂತೆ ಹೆಂಗೋ ಕುತ್ಕೊಂತಾರೆ ಹೋಗಿ ಏನು ಬೇರೆಯವ್ರ ಪಕ್ಕದಾಗ ಏನು ಕುತ್ಕೊಂಡಿಲ್ಲ ಎಂಡ್ರು ಗಣ್ಣವರು ಅಯ್ಯ ಯಾವ ವಿಷಯಕ್ಕೆ ಮಾತಾಡಬೇಕು ಯಾವ ವಿಷಯಕ್ಕೆ ಮಾತಾಡ್ಕೊಡ್ತು ಅನ್ನೋದು ಕೂಡ ತಿಳಿದ್ ನಿಂಕ ಅವ್ರು ಎಂಡ್ರು ಗಣ್ಣವ್ರು ಹೆಂಗಾನ ಕುತ್ಕೊಂತಾರೆ ನಿಂಗೆ ಯಾಕೆ ಬೇಕು ನಿಂಗೆ ನೋಡೋಕ್ಕಾಗಲ್ಲ ಒಳಕೋಗು ಬಾಯಿ ಮುಚ್ಕೊಂಡು ಅಂದೇಳಪ್ಪ ಅಂದೇಳಿದ್ರೇನೆ ಬುದ್ಧಿ ಬೇಡದಿ ಅಂಬುಜಿಕ ಮತ್ತೆ ದೋಸೆ ಕೊಡು ಬರ್ತಾ ನಂಗೆ ಕೊಟ್ಟಿಸ್ತದೆ ಹಾಕೊಂಡು ತಿನ್ನುವಾಗ ಒಳ ಮುಂದೆನೆ ಅದೇ ದೋಸೆ ಕಲ್ಸಿರೋ ಬಟ್ಲು ಹೋಗು ರಾಗಿ ದೋಸೆಗೆ ಚೆನ್ನಾಗಿ ಹೋಗು ಅದ್ರಕ್ಕೆ ಈರುಳ್ಳಿ ಉಪ್ಪು ಖಾರ ಎಲ್ಲ ಹಾಕಿ ತಿನ್ನೋಗು ಹಾಕೊಂಡು ತಿನ್ನೋಗು ಅಲ್ಲೇ ಚಟ್ನಿ ಪುಡಿ ಎತ್ ನೋಡು ನೀರು ಹಾಕೊಂಡು ಅಷ್ಟು ಕಲ್ಸ್ಕೊಂಡು ತಿನ್ನೋಗು ಈ ನಡುವೆ ಏನೋ ಒಳ ಮುಂದಕ್ಕೆ ಹೋಗ್ಬೇಕಂದ್ರೆ ಆಗಲ್ಲತ್ತೆ ಬಾತೆ ಒಂದೆರಡು ಹಾಕೋರೋಗು ನಿನ್ ಜೊತೆ ಕತ್ತಿನಿತ್ತು ಮಕ್ಕಲ್ಲಿ ಸರಸ್ವತಿ ಜಾಸ್ತಿ ಮಾತಾಡ್ತಾ ಇದೀಯ ನೀನೇನ್ ಕಡಿಮೆ ಮಾತಾಡ್ತಾ ಇದೀಯೇನ ಹಾ ಎಲ್ಲಿ ದೋಸೆ ಹಾಕೊಂಡು ತಿನ್ನಕ್ಕಲ್ಲ ನಿಂಕ ಸರಸ್ವತಕ್ಕ ಚಿಕ್ಕಣ ಸರಸ್ವತಕ್ಕ ಏನು ದಿಡ ಅಲ್ಲಿ ಸರಸ್ವತಕ್ಕ ಏನು ದಿಡ ಸರಸ್ವತಕ್ಕ ನಮ್ಮ ಅಮ್ಮ ಹೇಳಿದ್ದು ನೀನು ಚಿಕ್ಕಣ್ಣು ಸಾವಿತ್ರಿ ಹೊತ್ತಿಗೆ ಮನೆ ಹತ್ರಕ್ಕೆ ಹೋಗ್ಬೇಕಂತೆ ಒಬ್ಬಟ್ಟುಗಳು ಚಕ್ಲಿ ನಿಪ್ಪಟ್ಟು ಆಮೇಲೆ ರವೆ ಉಂಡೆ ಎಲ್ಲ ಮಾಡೋಳೆ ತಿನ್ನಕ್ ಹೋಗ್ಬೇಕಂತೆ ನೀವು ಹೌದೇನ ಗಡ್ಸಿ ಚಾವಿಗೆ ಮಾಡಿಲ್ಲ ಮಾಡಿಕೊಂಡವಳೆ ಹೋಗು ನೀವು ಮೂರು ಹೋಗ್ಬೇಕಂತೆ ಹಂಗೆ ಅಪ್ಪನ್ನು ಕರ್ಕೊಂಡು ಹೋಗ್ರಿ ತಡೆ ಆಯ್ತು ನಾವು ಒತ್ತಿಡಿ ನೀನ್ ಹತ್ತ ಇದ್ಯಾ ನಾನಾ ಗಾಡ ಹತ್ರ ನಾರ್ಗಳು ಹೇಳಿದ್ನೆ ತೆಂಗಿನ ನಾರ್ಗಳ ಎತ್ಕೊಂಬರಕ್ ಓದ್ತಾ ಇದ್ದೀನಿ ಬರ್ತೀನಿ ನಡೀರಿ ನಾನು ಮುಚ್ಚಡಿ ಆಯ್ತು ನಾ ಇವಾಗ ಒತ್ತಿಡಿ ಏನಂತೆ ಸರಸ್ವತಿ ರುದ್ರನ್ ಬಂದಿರೋದು ಲೆಕ್ಕಿತನ ಅದೇ ಗೌಡ್ಚಿಚ್ಚಿ ಒಬ್ಬತ್ತುಳು ಚಕ್ಲಿ ನಿಪ್ಪತ್ತು ನವೆ ಉಂಡೆ ಆಮೇಲೆ ಕಜ್ಜಾಯ ಎಲ್ಲ ಮರವಳಂತೆ ಬಾಡ ಓಣ ಮಣಕ ಬಾಬಾ ಎಲ್ಲ ತಿನ್ನಪುರನ ಓ ಹೌದಾ ನಡಿ ಹೋಗೋಣ ನಡಿ ಇಲ್ಲಪ್ಪ ನೀನು ಬೇಡಕಂತೆ ಗೌಡ್ಚಿಚ್ಚಿ ಹೇಳಿದ್ದ ನೀವು ನಡೀರಮ್ಮ ನಾನು ಬರ್ತೀನಿ ಸಾವ್ತಿರತ್ಗೆ ಆ ತಟ್ಟೆನ ತಡೋದಿಕ್ ಗೊತ್ತಿಡು ನಾವೋಣ ಬಾ ಏಯ್ ಅವ್ರ ನಮ್ಗೆ ಆಗಲ್ಲ ಅಂತ ತಿಳಿದು ತಿರ್ಗ ಏನಕ್ಕೆ ಅವ್ರ ಮನ್ಗೆ ಹೋಗೋದು ನೀನು ಸರಸ್ವತಿ ನಿಗೇನು ಬುದ್ಧಿ ಇಲ್ಲ ಹೋಗ್ಬಿಡ್ದು ಹಂಗೆಲ್ಲ ನೀನು ನಿಮ್ಮ ಅಮ್ಮನೆ ಮಾಡಿರ್ತಾಳೆ ಕಲ್ತಿರೋ ಮಾರುತ್ತಾಳೆ ಮುದ್ದಿಳು ಬೇರೆ ಗೌಡ್ಚಿಚ್ಚಿ ಚೆನ್ನಾಗಿ ಮಾತಾಡಿ ನಾನು ಅಳಕೆ ಹಚ್ಚಿನಿ ನಾವು ಒಳ್ಳೆ ತಿಂತೀವಿ ಬಾ ಸಾವ್ತಿರತ್ಗೆ ಹೋಗೋಣ ಬಾ ಇಂದಮ್ಮ ಅಂಬುಜಮ್ಮ ಇಂದ ನಿನ್ ತಟ್ಟೆ ಎತ್ಕೊಂಡು ಹೋಗು ನೀನು ಇಂದ ನೀನೇ ತಿನ್ಕೊಂಡು ಒಬ್ಬತ್ತಿನ ಕೊತ್ತಾ ಇದ್ದೀಡಿ ಮಾಡ್ಕೊಡ್ತೀನಿ ಕಲ್ತಿರೋ ಸರಸ್ವತಿ ಹೋಗ್ಬೇಡ ನೀನು ನನ್ನ ಮಾತು ಕೇಳೋ ಹೋಗ್ಬಿಡ್ದು ಹಂಗೆಲ್ಲ ನೀನು ನಾನೇನು ಬೇಡ ಅವಳ ಮನೆಗೆ ಒತ್ತಾಳ ನಮ್ ಗೌಡ್ಚಿಚ್ಚಿ ಅವಳ ಮನೆಗೆ ಒತ್ತಾಳದು ನುದ್ದನು ಜೀವನು ಗೌಡ್ಚಿಚ್ಚಿ ಅವಳೆಲ್ಲ ಒಳ್ಳೆಯವಳು ಅವರು ನೀನು ಇನ್ನ ತೆತ್ತಾಳು ಬಾ ತಾಳ್ತಿರತ್ಗೆ ತಿದ್ದಣ ಬಾ ಹೋಗ ನಾವು ಏಯ್ ಬೇಕಾರೆ ನೀವಿಬ್ರು ಹೋಗ್ರೆ ಸಾವಿತ್ರಿ ಬರಲ್ಲ ಅವಳು ಎಮ್ಮೆ ಹಿಡ್ಕೊಂಡು ತೋಟದಕ್ಕೆ ಹೋಗ್ಬೇಕು ನಾನು ಆವಾಗೇನೆ ಹೇಳಿದ ಸಾವಿತ್ರಿ ಇನ್ಮೇಲೆ ತೋಟದಕ್ಕೆ ಹೋಗಲ್ಲ ಅಂತ ನಾನೇ ನೋಡ್ಕೊಂತೀನಿ ಅಮ್ಮಿಗ್ನ ಸಾವಿತ್ರಿನ ತೋಟದಕ್ಕೆ ಬರೋದು ಬೇಡ ನೋಡ್ದೇನತ್ತೆ ಚಿಕ್ಕನು ಎಷ್ಟು ಮಾತಾಡೋದು ಕಲ್ತ್ಬಿಟ್ಟವನೆ ಅಯ್ಯೋ ಒಂದು ಮಗು ತಂದೆ ಆತವನೇ ಇನ್ನು ಮಾತಾಡೋದು ಕಲಿತಿದ್ರೆ ನಿಮ್ಮ ಹತ್ರ ಬಾಳಕತ್ತದೇನಮ್ಮ ಹಾಂ ಅವ್ನ ಕುಳು ಕೊಟ್ಟಾರ ಇಲ್ಲ ಅವ್ನ ಎಂಟು ಕುಳು ಕೊಟ್ಟಾರ ಹುಟ್ಟೋ ಮಗು ಕುಳು ಕೊಟ್ಟಾರ ಅತ್ತ ನೀನು ಇನ್ಮೇಲೆ ಜೋರಾಗ್ಬೇಕು ಅವನು ಏನ ಚಿಕ್ಕೋನೆ ಅಯ್ಯೋ ಬಾಳ ತಿತ್ತಣ ಓನ ನಾವು ಸಾವಿತ್ರಿ ಹತ್ತಿಗೆ ಬಾ ಓನ ಓ ನಡೀರಮ್ಮ ಸಾವಿತ್ರಮ್ಮ ಚಿಕ್ಕೋನೆ ನಡೀರಿ ಬತ್ತಿ ನಡೀರಿ ನಾನು ತಲೆ ಸುತ್ತದೆ ಅಂದ್ಬಿಟ್ಟು ಬಿದ್ದೋಗ್ಬಿಟ್ಟು ಇವಾಗ ಎಲ್ಲಿನ ಕೆಲಸ ಅಲ್ಲೇ ಬಿದ್ದದೆ ಯಾರ ಮಾಡೋರು ಕೆಲಸನ ಕೆಲಸ ಮಾಡ್ಬಿಟ್ಟು ತೋಟದ ಹತ್ರಕ್ಕೆ ಹೋಗೋದು ನೋಡು ಯಾರ ಮನೆ ಹತ್ರಕ್ಕೆ ಹೋಗೋದು ಬೇಕಾಗಿಲ್ಲ ನಾನು ಯಾವಾಗನ ರಾಗಿ ಉಂಡೆ ಮಾಡ್ಕೊಡ್ತೀನಿ ಅದನ್ನೇ ತಿನ್ನಿ ಅಂತೆ ರವೆ ಉಂಡೆ ಬೇಕಂತ ಹೇಳಿದ್ರು ರವೆ ಉಂಡೆ ನೀನು ಮಕ್ಕಳಲ್ಲ ಗೌಡ್ಚಿಚ್ಚಿ ಮಾಡಿಕೊಳ್ಳಿ ಅದನ್ನು ತಿನ್ನಕ್ ಬಿರಲ್ಲ ನೀನೇನಮ್ಮ ಹಿಂದೆಲ್ಲ ಆತ ಇದ್ಯಾ ಏಯ್ ನಡಿ ಸರಸ್ವತಿ ನಾವು ಹೋಗೋಣ ನಡಿ ಸಾವಿತ್ರಿ ನಡಿ ಹೋಗೋಣ ನಾವ